ಓಂ ಶ್ರೀ ಸಾಯಿರಾಮ್. ನಾವೀಗ ಸಾಯಿನಿಕೇತನ ಸೇವಾಶ್ರಮದ ಹಿಂಭಾಗದಲ್ಲಿ ಇದ್ದೇವೆ. ಇಲ್ಲಿ ಒಂದು ಉದ್ದೇಶ ಅಂತಂದರೆ, ನಾವೀಗ ಹೆಂಗಸರಿಗಾಗಿ ಒಂದು ಹೊಸ ಕ್ಯಾಂಪಸನ್ನು ರಚನೆ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಇಲ್ಲಿಯ ಈ ಸೈಟ್, ಈ ನಮ್ಮ ಆಶ್ರಮ ಇರುವಂತಹ ಸೈಟ್ನ ಸರಿ ಹಿಂಭಾಗದಲ್ಲಿ ಬರ್ತದೆ, ದಕ್ಷಿಣ ದಿಕ್ಕಿಗೆ. ಇದು ಕಳೆದ ವರ್ಷ ನಾವು 1 ಎಕರೆ ಜಾಗೆಯನ್ನು ಪರ್ಚೇಸ್ ಮಾಡಿದ್ದು. ಈಗ ಈ ಭಾಗದಲ್ಲಿ ಇಲ್ಲಿಂದಲೇ ಪ್ರಾರಂಭ ಆಗ್ತದೆ. ನಾವೀಗ ಇದು ದಾರಿ ಹೀಗೆ ಹೋಗುವ, ಇದರಲ್ಲಿ ಇಲ್ಲಿಂದ ಎಂಟ್ರೆನ್ಸ್ ಬರ್ತದೆ. ಎಂಟ್ರೆನ್ಸ್ ಬಂದು ಈ ಕಂಪ್ಲೀಟ್ 80 ಸೆಂಟ್ಸ್ ಜಾಗದಲ್ಲಿ ನಮ್ಮ ಕಟ್ಟಡ ನಿರ್ಮಾಣ ಆಗಲಿಕ್ಕಿದೆ. ನಮ್ಮ ಟೋಟಲ್ ಪ್ರಾಜೆಕ್ಟು ಗ್ರೌಂಡ್ ಫ್ಲೋರ್ ಪ್ಲಸ್ 3 ಫ್ಲೋರ್ಸ್, ಒಟ್ಟು 4 ಮಾಳಿಗೆಯ ಕಟ್ಟಡ ಇದು. ಪ್ರಸ್ತುತ ಮೊದಲನೆಯ ಫ್ಲೋರ್ ಈಗ ಕೆಲಸ ಪ್ರಾರಂಭ ಆಗಿದೆ. ಈ ಜಾಗ ಎಲ್ಲ ಬರೀ ಪಾರೆ ಇರುವಂಥದ್ದು, ಅಂದರೆ ಕಲ್ಲು ಇರುವಂಥದ್ದು, ಮಣ್ಣು ಇಲ್ಲ ಇಲ್ಲಿ. ಇದನ್ನು ಹಿತಾಚಿ ಬ್ರೇಕರ್ ತಂದು, ಬ್ರೇಕರ್ನ ಮುಖಾಂತರವೇ ಈ ಕಲ್ಲುಗಳನ್ನು ಒಡೆದು ಜಾಗ ಲೆವೆಲ್ ಮಾಡಬೇಕಾಗಿತ್ತು. ಹಾಗೆ ಈ ಮೇಲಿನ ಭಾಗವನ್ನು ಸ್ವಲ್ಪ ಲೆವೆಲ್ ಮಾಡಿದ್ದೇವೆ, ಅದರ ಮಣ್ಣೆಲ್ಲ ಬದಿಯಲ್ಲಿ ಇಟ್ಟಿದ್ದೇವೆ. ಇನ್ನು ಪಂಚಾಂಗ ಮಾಡಿ ಆಗುವಾಗ ಅದರ ಒಳಗೆ ಮಣ್ಣು ತುಂಬಬೇಕಲ್ಲ, ಅದಕ್ಕೋಸ್ಕರ ಮತ್ತೆ ಪುನಃ ಅದನ್ನು ಉಪಯೋಗಿಸಿಕೊಳ್ತೇವೆ. ಮತ್ತು ಕೂಡ ಮಣ್ಣು ಬೇಕಾದರೆ ಹೊರಗಿಂದ ತರಬೇಕು ನಾವು. ಇದು ಈಗ ಮೊನ್ನೆ ತಾನೇ 15-20 ದಿನಗಳ ಹಿಂದೆ ತೆಗೆದಂತಹ ಬೋರು. ಇದರಲ್ಲಿ ಸ್ವಲ್ಪ ನೀರು ಬಂದಿದೆ ನಮಗೆ. ಸಾಧಾರಣ 2.5 ಇಂಚಿನಷ್ಟು ನೀರು ಕಂಟಿನ್ಯೂಸ್ ಆಗಿ ಸಿಗ್ಬೋದು. ಒಂದು 580 ಫೀಟಿನಷ್ಟು ಆಳಕ್ಕೆ ಇದನ್ನು ಕೊರೆದಿದ್ದೇವೆ ನಾವು. ಅಂದರೆ ಅಲ್ಲಿ ತುಂಬಿದ ನೀರು ನಮಗೆ ಖರ್ಚಿಗೆ ಸಾಕಾಗ್ಬೋದು ಅಂತೇಳುವಂಥ ನಿರೀಕ್ಷೆ. ಆಮೇಲೆ ಇನ್ನೊಂದು ಏನಂತ ಹೇಳಿದರೆ, ನಾವು ಮಳೆಗಾಲದಲ್ಲಿ ಮಳೆಯ ನೀರನ್ನೆಲ್ಲ ಶುದ್ಧೀಕರಣ ಮಾಡಿ ಬೋರಿಗೆ ಮರುಪೂರ್ಣ ಮಾಡ್ತೇವೆ. ಮರುಪೂರ್ಣ ಮಾಡೋದ್ರಿಂದ ನಮಗೆ ಈಗ ಈ ಆಶ್ರಮದಲ್ಲಿ ಕೂಡ ನೀರು ಹೆಚ್ಚು ಬಂದಿದೆ ನಮಗೆ ಬೋರ್ವೆಲ್ಲಲ್ಲಿ. ಇಲ್ಲಿ ಕೂಡ ಅದರ ಫಲ ದೊರೆತಿತ್ತು ಅಂತ ಒಂದು ನಿರೀಕ್ಷೆ. ಇಡೀ ಈ ಜಾಗ, ಈಗ ಬೋರ್ ಇರುವಂಥ ಜಾಗ ಮಧ್ಯದ ಕೋರ್ಟ್ ಯಾರ್ಡಲ್ಲಿ ಬರ್ತದೆ. ಬಿಲ್ಡಿಂಗ್ ಈ ಜಾಗದಲ್ಲಿ ಬರುವುದಿಲ್ಲ. ಅದೊಂದು ನಮಗೆ ಪ್ಲಸ್. ಅದರ ತುಂಬ ಒಳ್ಳೆಯದಾಯ್ತದು, ಕೋರ್ಟ್ ಯಾರ್ಡಲ್ಲಿ ಬರುವಂಥದ್ದು. ಇಲ್ಲಿ ಒಟ್ಟು 163 ಕಾಲಮ್ಸ್, ಅಂದರೆ ಪಿಲ್ಲರ್ಗಳು ಬರ್ತವೆ. ಅದಕ್ಕೋಸ್ಕರ ಪ್ರಸ್ತುತ 54 ಪಿಲ್ಲರ್ಗಳ ಗುಂಡಿಗಳನ್ನು ತೆಗೆದಿದ್ದೇವೆ. ಅದಕ್ಕೆ ಬೆಡ್ ಕಾಂಕ್ರೀಟ್ ಕೂಡ ಹಾಕಿ ಆಯಿತು. ಇನ್ನು ಇದಕ್ಕೆ ಫೂಟಿಂಗ್ಸ್ ಹಾಕಿ ಮತ್ತೆ ಪಿಲ್ಲರ್ ನಿಲ್ಲಿಸಬೇಕು. ಪಿಲ್ಲರ್ಗಳಿಗಾಗಿ ಈ ರೀತಿ ಎಲ್ಲ ಕಡೆಯಲ್ಲಿ ಕೂಡ ಕಬ್ಬಿಣಗಳ ರೆಡಿಯಾಗಿದೆ, ಮೆಶ್ಶು ಮತ್ತು ಕಾಲಮಿಗೆ ಬೇಕಾದಂಥ ಕಬ್ಬಿಣಗಳು. ಇಲ್ಲಿ 1 ಲೋಡಿನಷ್ಟು ಟೈಲ್ಸ್ ಕಾಣ್ತಾ ಇದೆ. ಇದನ್ನು ನಮಗೆ ಮಂಗಳೂರಿನ ಶ್ರೀ MS ಪೈ ಆ್ಯಂಡ್ ಕೋ ದವರು ಮೊನ್ನೆ ನಮಗೆ ದಾನವಾಗಿ ಕೊಟ್ಟಿದ್ದಾರೆ. ಇದು ನಮಗೆ ಇಂಥದ್ದು ಕಟ್ಟಡಕ್ಕೆ ತುಂಬ ಉಪಕಾರಿಯಾಗುವಂಥ ವಸ್ತುಗಳು. ಇದೀಗ ಕಟ್ಟಡದ ಪಶ್ಚಿಮ, ದಕ್ಷಿಣ ಹಾಗೆ ಪೂರ್ವದ ಸ್ವಲ್ಪ ಭಾಗ, ಇಷ್ಟಕ್ಕೆ ಒಂದು 54 ಕಾಲಮ್ಸಿಗೆ ನಿಲ್ಲಿಸ್ತಾರೆ. ಹಾಗೆ ಇನ್ನೂ 100ಕ್ಕಿಂತಲೂ ಹೆಚ್ಚು ಆಗಬೇಕು. ಇದಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಜಲ್ಲಿ, ಮರಳು, ಸ್ಯಾಂಡ್ ಹಾಗೆ ಕಬ್ಬಿಣ, ಸಿಮೆಂಟು ಎಲ್ಲ ಸಾಮಗ್ರಿಗಳು ಕೂಡ ನಮಗೆ ಬೇಕು. ನಮ್ಮ ನಿರೀಕ್ಷೆಯಂತೆ ಕೇವಲ ಪ್ರಿಂತ್ ಲೆವೆಲ್, ಅಂದರೆ ಪಂಚಾಂಗದ ಲೆವೆಲಿಗೆ ಬರಬೇಕಿದ್ರೆ ಸಾಧಾರಣ 90 ಲಕ್ಷ ಆಗ್ಬೋದು ಅಂತ ಒಂದು ನಿರೀಕ್ಷೆ. ಮುಂದೆ ಇಡೀ ಒಂದು ಗ್ರೌಂಡ್ ಫ್ಲೋರ್ ಮುಗಿಬೇಕಿದ್ರೆ ನಮಗೆ ಸಾಧಾರಣ 4 ಕೋಟಿಯಷ್ಟು ಬೇಕಾಗ್ಬೋದು. ಇದಕ್ಕಾಗಿ ಸಹೃದಯ ದಾನಿಗಳು ಸಹಕರಿಸಿದರೆ ತುಂಬ, ಅದರಿಂದಲೇ ನಡಿಬೇಕಷ್ಟೇ ಇದು. ಯಾಕೆಂತಂದರೆ ಈ ಚಾರಿಟೇಬಲ್ ಟ್ರಸ್ಟು ದಾನಿಗಳ ಸಹಕಾರದಿಂದಲೇ ನಡೆಯುವಂಥದ್ದು. ಹಾಗೆ ಸಹೃದಯರು ಇದರಲ್ಲಿ ಭಾಗಿಯಾಗಬೇಕು, ಪಾಲ್ಗೊಳ್ಬೇಕು. ತಮ್ಮಿಂದ ಆದದ್ದನ್ನು ವಸ್ತು ರೂಪದಲ್ಲಿ ಆಗಿರ್ಬೋದು, ಅಥವಾ ಶ್ರಮದಾನದ ರೂಪದಲ್ಲಿ ಆಗಿರ್ಬೋದು, ಅಥವಾ ಧನ ಸಹಾಯದ ಮೂಲಕವಾಗಿರ್ಬೋದು. ಸಹಾಯ ಮಾಡಿದಷ್ಟು ಇಂತಹ ನಮ್ಮ ಆಶ್ರಮದಲ್ಲಿರುವಂತಹ ಇನ್ನೆಷ್ಟೋ ಜನರು, ಅವರುಗಳಿಗೆಲ್ಲರಿಗೆ ಕೂಡ ಇದು ಸಹಕಾರಿಯಾಗಬಲ್ಲದು. ಈಗಾಗಲೇ 100ಕ್ಕಿಂತಲೂ ಜಾಸ್ತಿ ಜನರನ್ನು ನಾವು ಅವರವರ ಮನೆಗಳಿಗೆ ಕಳಿಸಿದ್ದೇವೆ. ಹಾಗೆಯೇ ಮುಂದೆ ಈ ಕಟ್ಟಡ ಸಂಪೂರ್ಣವಾದಾಗ ಸಾಧಾರಣ 250ರಿಂದ 300 ಜನ ಇದರಲ್ಲಿ ನಿವಾಸಿಗಳಾಗಿರ್ತಾರೆ. ಅವರ ಜೀವನದ ಕೊನೆಯ ಹಂತ ಆಗಿರ್ಬೋದು, ಅಥವಾ ಮಾನಸಿಕ ತೊಂದರೆಗಳಿಂದ ಬಳಲ್ತಾ ಇದ್ದವರಾಗಿರ್ಬೋದು, ಅವರುಗಳಿಗೆಲ್ಲರಿಗೂ ಕೂಡ ಒಂದು ಮುಂದಿನ ಭವಿಷ್ಯ, ಅಥವಾ ಕೊನೆಯ ಹಂತದವರಾದರೆ ಒಂದು ಅವರಿಗೆ ಹೆಚ್ಚು ತೊಂದರೆ ಇಲ್ಲದಂತಹ ಒಂದು ಕೊನೆಯ ಕಾಲ, ಇಂಥದ್ದನ್ನು ಕಲ್ಪಿಸಲಿಕ್ಕೆ ಸಾಧ್ಯ. ಅದಕ್ಕಾಗಿ ಎಲ್ಲರೂ ಕೈ ಜೋಡಿಸೋಣ, ಜೊತೆಗೂಡಿ
ಒಂದು ಸೇವೆಯನ್ನು ಮಾಡೋಣ ಅಂಥೇಳಿ ಕೇಳಿಕೊಳ್ತೇನೆ. ಸಾಯಿರಾಮ್.